ಉದಯ ಟಿವಿಯ ನಿಮ್ಮ ನೆಚ್ಚಿನ ಎಲ್ಲಾ ಧಾರಾವಾಹಿಗಳನ್ನು ಪ್ರಸಾರವಾದ ತಕ್ಷಣವೇ ಫ್ರೀಯಾಗಿ ನೋಡಿ ಸನ್ ನೆಕ್ಸ್ಟ್ ಆಪ್ನಲ್ಲಿ. ಸನ್ ನೆಕ್ಸ್ಟ್ ಆಪ್ನ ಈಗಲೇ ಡೌನ್ಲೋಡ್ ಮಾಡಿ. ಅತ್ತೆ, ನೀವು ದಯವಿಟ್ಟು ಆರಾಮಾಗಿರಿ. ಅವಳಿಗೆ ಏನೂ ಆಗಿರಲ್ಲ, ಅವಳು ಸುಮ್ಮನೆ ಟೆನ್ಷನ್ ಮಾಡ್ಕೊಂಡಿರ್ತಾಳಷ್ಟೇ. ಆ ಟೆನ್ಷನ್ಗೆ ನೀನೇ ಕಾರಣ ಅನ್ನೋದನ್ನ ಮರಿಬೇಡ ಕರಣ್. ನಾನೇನ್ ಮಾಡ್ತೀವಾಗ? ಡಾಕ್ಟ್ರೆ, ಹೇಗಿದ್ದಾಳೆ ನನ್ನ ಮಗಳು? ತುಂಬಾ ಹುಷಾರಾಗಿ ನೋಡ್ಕೋಬೇಕು ಅವಳನ್ನ. ಇನ್ಮೇಲಂತೂ ನೆಗ್ಲೆಕ್ಟ್ ಮಾಡೋ ಹಾಗೆ ಇಲ್ಲ. ಅಯ್ಯೋ, ಯಾಕೆ ಡಾಕ್ಟರ್? ಏನಾಗಿದೆ? ಎನಿಥಿಂಗ್ ಟು ವರಿ? ಎಲ್ಲ ನಿಮ್ಮ ಮಗಳ ಹತ್ರ ಹೇಳಿದ್ದೀನಿ, ಅವಳ ಹತ್ರನೇ ಕೇಳ್ಕೊಳ್ಳಿ. ಅಲ್ಲ ಡಾಕ್ಟರ್, ನೀವೀಗ ಭಯ ಇಡಿಸಿದ್ರೆ ಹೇಗೆ? ಅಟ್ಲೀಸ್ಟ್ ನನಗಾದ್ರೂ ಹೇಳಿ ಏನಾಗಿದೆ ಅಂತ. ಏನಾಗಿದೆ ಅಂತ ನನ್ನನ್ನು ಕೇಳೋದು ತಪ್ಪು ಕರಣ್. ನಿಮ್ಮೀ ಹೀಗಾಗಿರೋದಕ್ಕೆ ನೀವೇ ಕಾರಣ. ಅಲ್ಲ ಡಾಕ್ಟರ್, ನೀವೀಗ ಭಯ ಇಡಿಸಿದ್ರೆ ಹೇಗೆ? ಅಟ್ಲೀಸ್ಟ್ ನನಗಾದ್ರೂ ಹೇಳಿ ಏನಾಗಿದೆ ಅಂತ. ಏನಾಗಿದೆ ಅಂತ ನನ್ನನ್ನು ಕೇಳೋದು ತಪ್ಪು ಕರಣ್. ನಿಮ್ಮೀ ಹೀಗಾಗಿರೋದಕ್ಕೆ ನೀವೇ ಕಾರಣ. ಪ್ಲೀಸ್ ಟೇಕ್ ಕೇರ್. ನಿಮ್ಮಿ, ಏನಾಯ್ತು? ಆರಾಮಾಗಿದ್ಯಲ್ವಾ ನೀನು? ಏನಾಯ್ತು ನಿಮ್ಮಿ? ಡಾಕ್ಟರ್ ಏನ್ ಹೇಳಿದ್ರು? ಅಲ್ಲ, ನಿಂಗೇನೇ ಆದ್ರೂ ನಿನ್ನ ನೋಡ್ಕೊಳಕ್ಕೆ ನಾನು ಇದ್ದೀನಿ. ನಿನ್ಗೆ ಏನೇ ಕಷ್ಟ ಬಂದ್ರೂ ನಾನು ನಿನ್ ಜೊತೆ ಇದ್ದೀನಿ. ಹೇಳು ನಿಮ್ಮಿ. ನಿಮ್ಮಿ ಹೇಳು, ಏನಾಯ್ತು? ಮಾ, ಇವತ್ತಿಂದ ನೀವ್ ಏನು ಅನ್ನೋದನ್ನ ನಾನು ಇನ್ನಷ್ಟು ಅರ್ಥ ಮಾಡ್ಕೋಬೇಕು. ಯಾಕಮ್ಮ? ಯಾಕಂದ್ರೆ ನಾನಿನ್ ತುಂಬಾ ದಿನ. ಏನ್ ಹೇಳ್ತಿದ್ದೆ ನಿಮ್ಮಿ? ನಿಮ್ಮಿ, ನೀನ್ ಏನು ವರಿ ಮಾಡ್ಬೇಡ. ಸೈನ್ಸ್ ಇವಾಗ ತುಂಬಾ ಡೆವಲಪ್ ಆಗಿದೆ, ಅದೇನಿದ್ರು ನಾನು ನಿನ್ ಜೊತೆ ಇದ್ದೀನಿ. ಸುಮ್ಮನೆ ಕರಣ್, ನನಗೆ ತುಂಬಾ ಭಯ ಆಗ್ತಿದೆ. ಏನು ಅಂತ ಸರಿಯಾಗಿ ಹೇಳು. ಮಾ, ನಾನಿನ್ ತುಂಬಾ ದಿನ ಹೀಗೆ ಇರೋದಕ್ಕಾಗಲ್ಲ. ಇನ್ನು ನಾನು ಕೆಲವೇ ದಿನಾನೇ ಕರಣ್ ಜೊತೆ ಇರಬಹುದು, ನಿಮ್ ಜೊತೆನೂ ಅಷ್ಟೇ. ಅಲ್ಲ, ನೀನ್ ಏನ್ ಮಾತಾಡ್ತಿದ್ಯಾ? ಅದೇನಂತ ನೇರವಾಗಿ ಹೇಳು ಪ್ಲೀಸ್. ಕರಣ್, ನೀನ್ ಅಪ್ಪ ಆಗ್ತಿದ್ಯಾ? ಕರಣ್, ನೀನ್ ಏನೋ ತಲೆ ಕೆಡ್ಸ್ಕೋಬೇಡ. ಇಲ್ಲಿ ತುಂಬಾ ಹಾಸ್ಪಿಟಲ್ ಇದೆ, ನಾನು ನಿನ್ ಜೊತೆ. ಅಲ್ಲ, ಏನಂದ ನೀನು? ನಿಮ್ಮಿ, ನೀನ್ ಅಪ್ಪ ಆಗ್ತಿದ್ಯಾ? ಹೌದು ಕರಣ್, ನೀನ್ ಅಪ್ಪ ಆಗ್ತಿದ್ಯಾ? ಓ ಮೈ ಗಾಡ್, ಯೆಸ್, ಕಾಂಗ್ರಾಟ್ಸ್. ಥ್ಯಾಂಕ್ ಯು ನಿಮ್ಮಿ. ಅಣ್ಣ ಬನ್ನಿ, ಕೂತ್ಕೊಳ್ಳಿ ಅಣ್ಣ, ಕಾಫಿ ಮಾಡ್ತಗೊಂಡು. ಕಾಫಿ ಏನು ಬೇಡಮ್ಮ, ಕರಣ್ ಇಲ್ವಾ? ಅವ್ರು ಬಾಂಬೆಗೆ ಹೋಗಿದಾರಲ್ಲ ಅಣ್ಣ, ನಿಮಗೆ ಹೇಳಿಲ್ವಾ? ಓ ಕರೆಕ್ಟ್, ಹೇಳಿದ ಹೇಳಿದ, ಬಟ್ ನಾನೇ ಯಾವ್ದೋ ಕೆಲ್ಸದ ಮೇಲೆ ಮರ್ತೋಬಿಟ್ನಮ್ಮ. ಎಂತ ಕೆಲ್ಸ ಮಾಡ್ಬಿಟ್ಟೆ ಕರಣ್, ಇವಳಗ್ ನೀನ್ ಅರ್ಥ ಆಗ್ತಾ ಇಲ್ಲ, ನಿನ್ನ ಅರ್ಥ ಮಾಡ್ಕೊಳಕ್ ಇವಳಿಗೂ ಆಗ್ತಾ ಇಲ್ಲ. ಇವಳೇನು ಅಂತ ಗೊತ್ತಾಗ್ಬೇಕು ಅಂದ್ರೆ ನೀನೇನು ಅಂತ ಇವಳಗ್ ಅರ್ಥ ಆಗ್ಬೇಕು. ಅಣ್ಣ, ಏನ್ ಯೋಚನೆ ಮಾಡ್ತಾ ಇದ್ದೀರಾ? ಏನಿಲ್ಲ ಅಮ್ಮ, ಒಂದ್ ಕಾಲ್ ಮಾಡ್ಬೇಕಾಗಿತ್ತು, ಅದನ್ನ ಯೋಚನೆ ಮಾಡ್ತಿದ್ದಮ್ಮ. ಒಂದ್ ನಿಮಿಷನಮ್ಮ. ಸರಿ ಅಣ್ಣ. ಹಾ ಹೇಳು. ಓಹೋ, ದುಬೈ ದೊರೆ, ಸಾರಿ ಬಾಂಬೆ ದೊರೆ, ಹೆಂಗಿದ್ಯಪ್ಪ ಕೆಲ್ಸ ಎಲ್ಲ? ಜ್ವರ ಸುಂದರಿ ತಳಲ್ಲಿ. ಓ, ನಿಮ್ಮನೆಯಿಂದಾನೇ ಮಾತಾಡ್ತಾ ಇದ್ದೀನಿ. ತಗ್ಲಾಗ್ಸೋ ಪ್ಲಾನ್ ಮಾಡಿದ್ಯಾ? ಸುಂದ್ರಿ ಮುಂದೆ ಇದ್ದಾಗ ಹೇಗೆ ಮಾತಾಡ್ಬೇಕು ಅನ್ನೋದು ಯೋಚನೆ ಮಾಡಿ ಆಮೇಲೆ ಮಾತಾಡು. ಸ್ವಲ್ಪ ಎಚ್ಚರ ತಪ್ಪಿದ್ರು ನಿನ್ನ ಗರ್ಭದಲ್ಲಿರೋ ಮಗು ನಿನ್ ಕೈ ಸೇರೋ ಮೊದ್ಲೇ ಭೂಗರ್ಭ ಸೇರುತ್ತೆ. ಕರಣ್, ಏನಾಯ್ತು? ಕರಣ್, ನಿನ್ನನ್ನ ತುಂಬಾ ಪ್ರೀತಿಸ್ತೀಯ ಅಂತ ನನಗ್ ಗೊತ್ತು. ಆದ್ರೆ ಆದ್ರೆ ಏನಿಲ್ಲ ಬಿಡು. ಕಮೋನ್ ನಿಮ್ಮಿ, ಅದೇನಂತ ಹೇಳು.
ಸುಮ್ಮನೆ ಕ್ಯೂರಿಯಾಸಿಟಿ ಹುಟ್ಟಾಕಿ ನೀನೀಗ ಸುಮ್ಮನಾದ್ರೆ ಹೇಗೆ? ಕರಣ್, ಆ ಕೊರ್ವಂಜಿ ಹೇಳಿದ್ದು ಅಲ್ಲ, ನೀ ಅವ್ರ ಮಾತನ್ನ ನಂಬ್ತಿದ್ಯಾ? ಏನಿವಾಗ ಅವ್ರನ್ನ ಹುಡುಕಿ ಪರಿಹಾರ ಕೇಳ್ಬೇಕಾ? ಕಮಾನ್ ನಿಮ್ಮಿ, ಅವರಿದ್ನೆಲ್ಲ ಮಾಡ್ತಿರೋ ಸುಮ್ಮನೆ ದುಡ್ಡುಗೋಸ್ಕರ? ಆ ಹೋಮ ಈ ಹೋಮ, ಆ ಪೂಜೆ ಈ ಪೂಜೆ, ಆ ಸ್ಟೋನು ಆ ಉಂಗುರ ಆ ಕಲ್ಲು, ಆಮೇಲೆ ದೂರದಲ್ಲಿರೋ ದೇವಸ್ಥಾನ ದರ್ಶನ ಪುರಸ್ಕಾರ ಅಷ್ಟೇ, ಅದನ್ನ ಬಿಟ್ರೆ ಬೇರೆ ಏನು ಇಲ್ಲ. ನಿಮ್ಮಿ, ನಿನ್ನ ಹೊಟ್ಟೆಲಿರೋದು ನಮ್ಮ ಭವಿಷ್ಯ, ನಾವದ್ರ ಕೈ ಹಿಡಿದು ನಡೆಯೋದನ್ನ ಹೇಳ್ಕೊಡ್ಬೋದು ಹೊರತು ಅದು ನಮಗ್ ಕೈ ಕೊಟ್ಟು ಯಾವತ್ತೂ ನಮ್ಗೆ ಪಾಠ ಹೇಳ್ಕೊಡಲ್ಲ. ಒಂದ್ ನಿಮಿಷ ಇರೋ, ಇದ್ ನೋಡು, ಇದ್ ನೀನ್ ಕಳ್ಸಿರೋದು ಹಾರ್ಟ್ ಬೀಟ್ ಕೇಳು, ಇದನ್ನ ಕೇಳಿ ಆರಾಮಾಗಿ ರಿಲ್ಯಾಕ್ಸ್ ಆಗು ಪ್ಲೀಸ್.